ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಮನುಸ್ ನೆಸ್ಟ್. ಇವತ್ತು ಬೆಂಡೆಕಾಯಿನ ಉಪಯೋಗಿಸ್ಕೊಂಡು 2 ಒಳ್ಳೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಬೋದಂತಹ 2 ಒಳ್ಳೆ ರೆಸಿಪಿಗಳನ್ನ ನೋಡ್ಕೊಂಬರೋಣ. ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇವತ್ತು ಬೆಂಡೆಕಾಯಿಂದ 2 ಆರೋಗ್ಯಕರವಾದ 2 ಅಡುಗೆಗಳನ್ನ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಲೈಕ್ ಮಾಡಲ್ಲ ದಯವಿಟ್ಟು ಹೋಗಿ ಲೈಕ್ ಮಾಡ್ಬಿಟ್ಟು ಬನ್ನಿ. ಲೈಕ್ ಮಾಡಿದ್ರೆ ಬನ್ನಿ ನೋಡ್ಕೊಂಬರೋಣ ಯಾವ್ಯಾವ 2 ರೆಸಿಪಿ ಅಂತ ಹೇಳಿ. ಇಲ್ಲಿ ಬೆಂಡೆಕಾಯಿನ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದ ನಂತರ ಇಲ್ಲಿ ಒಗ್ಗರಣೆಗೆ ಅಂತ ಹೇಳಿ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಸಿಡಿದಿದ ನಂತರ 1 ಈರುಳ್ಳಿನ ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಅದನ್ನು ನಾನಿವಾಗ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಬೇಕಾಗತ್ತೆ. ಈಗ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಎರಡೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಈರುಳ್ಳಿ ಇಲ್ಲಿ ಫ್ರೈ ಆಗ್ತಿದೆ. ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. 1 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡ್ರೆ ಸಾಕು. ಅಂದರೆ ಒಂದು 5 ರಿಂದ 6 ಎಲೆಗಳಷ್ಟು ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ಸಣ್ಣದಾಗಿ ಹಚ್ಕೊಂಡಿರುವಂತಹ 4 ಟೊಮೆಟೊನ ಸೇರಿಸ್ಕೊತೀನಿ. ಇದರಲ್ಲಿ ನಾನು ನಿಮಗೆ ಹುಳಿ ಅಂಶ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಟೊಮೆಟೊ ಮತ್ತು ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ನೀವು ಟೊಮೆಟೊನ ಸ್ವಲ್ಪ ಗ್ರೈಂಡ್ ಮಾಡ್ಬಿಟ್ಟು ಕೂಡ ಹಾಕ್ಬೋದು. ನಾನಿಲ್ಲಿ ನಮ್ಮನೆ 4 ಜನ ಇರೋದ್ರಿಂದ ನನಗೆ ಹಾಗೆ ಹಚ್ಬಿಟ್ಟು ಹಾಕೋಣ ಅಂತೇಳಿ ಸಣ್ಣದಾಗಿ ಹಾಕಿದ್ದೀನಿ. ಇವಾಗ ಈ ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಬೇಯಿಸಬೇಕಾಗುತ್ತೆ. ಇದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅಂದರೆ ಸ್ವಲ್ಪ ಉಪ್ಪಿನ ಪುಡಿನ ಸೇರಿಸ್ಕೊಬೇಕಾಗತ್ತೆ. ಉಪ್ಪಿನ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೊಬೇಕಾಗತ್ತೆ. ಇದು ಚೆನ್ನಾಗಿ ಸ್ಮ್ಯಾಶ್ ಆದ್ರಷ್ಟೇ ಸಾಂಬಾರ್ಗೊಂದು ಒಳ್ಳೆ ಟೇಸ್ಟ್ ಸಿಗುವಂಥದ್ದು. ಹಾಗಾಗಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಇವಾಗ ಇದು ಸ್ಮ್ಯಾಶ್ ಆಗ್ತಾ ಬರ್ತಿದೆ. ಆಲ್ಮೋಸ್ಟ್ ಇದು ಆಗ್ತಾ ಬಂದಿದೆ. ಇವಾಗ ಇದಕ್ಕೆ ನಾವು ಸಣ್ಣದಾಗಿ ಹಚ್ಕೊಂಡಿರುವಂತಹ ಬೆಂಡೆಕಾಯಿನ ಸೇರಿಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಉಪ್ಪಿನ ಪುಡಿ ಸೇರಿಸ್ಕೊಳ್ಳಿಲ್ಲ ಅಂದರೆ ನೀವು ಎಷ್ಟೊತ್ತು ಬೇಯಿಸಿದ್ರೂ ಕೂಡ ಅದು ಸ್ಮ್ಯಾಶ್ ಆಗೋದೇ ಇಲ್ಲ, ಹಾಗೇ ಇರುತ್ತೆ. ನೋಡಿ, ಇವಾಗ ನಾನು 1 ಇಂಚು ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಬೆಂಡೆಕಾಯಿನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಬೆಂಡೆಕಾಯಿ ಸಾಂಬಾರು ಮಾಡಬೇಕಾದ್ರೆ ಬೆಂಡೆಕಾಯಿನ ಹಚ್ಕೊಂಡು ಅದನ್ನು ಬೇರೆ ಒಂದು ಪಾತ್ರೆ ಬಾಣಲಿಲಿ ಹುರಿದು ನಂತರ ಸೇರಿಸ್ಕೊತೀವಿ ಸಾಂಬಾರು ಮಾಡೋದಕ್ಕೆ. ಆದರೆ ಇದನ್ನು 1 ಪಾಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನಿಲ್ಲಿ ಬೆಂಡೆಕಾಯಿ ಹಚ್ಕೊಂಡು ಒಗ್ಗರಣೆಗೆ ಹಾಕಿದ್ದೀನಿ. ಇದೇನಪ್ಪ ಲೋಳೆ ಆಗಿಬಿಡುತ್ತೆ ಅಂತ ನೀವು ಹೆದರ್ಕೋತಾ ಇರ್ಬೋದು. ನಾನಿಲ್ಲಿ ಹುಣ್ಸೆಹಣ್ಣು ರಸನ ಕಿವುಚಿಟ್ಕೊಂಡಿದ್ದೀನಿ. ಇದನ್ನು ಒಂದೊಂದು ಸ್ವಲ್ಪನೇ ಸೇರಿಸ್ಕೊಂಡು ಈ ಒಗ್ಗರಣೆಯಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಒಂದು 2 ನಿಮಿಷಕ್ಕೆ ಒಂದೊಂದ್ಸಲ ಆ ಹುಳಿನ ಸೇರಿಸ್ಕೊಂಡು ಚೆನ್ನಾಗಿ ಹುಣಸೆ ರಸನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಆವಾಗ ಲೋಳೆ ಸಂಪೂರ್ಣವಾಗಿ ಹೋಗುತ್ತೆ. ಇದನ್ನು ಬೇರೆ ಬಾಣಲಿಗೆ ಹಾಕಿ ಹುರಿದು ಅದ್ರ ಲೋಳೆ ಎಲ್ಲ ಬಾಣಲಿಗೆ ಹಚ್ಕೊಂಡು ಅದೆಲ್ಲ ಕಪ್ಪಗಾಗಿ ಅದನ್ನು ತೊಳೆಯೋದು ಅದೆಲ್ಲ ರಿಸ್ಕಿ ಕೆಲಸನ ಎಲ್ಲ ತುಂಬ ಈಸಿಯಾಗಿ ಒಂದೇ ಪಾಟಲ್ಲಿ ಮಾಡ್ಕೊಬೋದು ಈ ಬೆಂಡೆಕಾಯಿ ಸಾಂಬಾರನ್ನ. ಈ ಥರ ಹುಣ್ಸೆಹಣ್ಣು ರಸನ ಸೇರಿಸ್ಕೊಂಡು ಆವಾಗ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂತಹ ಲೋಳೆ ಅಂಶ ಸ್ವಲ್ಪನೂ ಇಲ್ದಿರೋ ಹಾಗೆ ಹೊರಟೋಗುತ್ತೆ. ನಂತರ ನಾವು ಇದಕ್ಕೆ ಬೇರೆ ಏನು ಇದಕ್ಕೆ ಹಾಕಬೇಕು ಸಾಂಬಾರು ಪೌಡರ್ ಅದನ್ನೆಲ್ಲ ನಾವು ಸೇರಿಸ್ಕೊಬೋದು. ಇದನ್ನು ಒಂದು 5 ರಿಂದ 6 ನಿಮಿಷಗಳ ಕಾಲ ಸ್ವಲ್ಪನೇ ನಾವು ಹುಣ್ಸೆಹಣ್ಣು ರಸನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದ ನಂತರ ಒಂದು 5 ರಿಂದ 6 ನಿಮಿಷ ಹುರ್ಕೊಂಡಿದ್ದ ನಂತರ ಒಂದು 75% ಅಷ್ಟು ಲೋಳೆ ಎಲ್ಲ ಹೋಗಿರುತ್ತೆ. ನಂತರ ಉಳಿದಿರೋವಂಥ ಎಷ್ಟು ಹುಣ್ಸೆಹಣ್ಣು ರಸ ಇದೆ ಅಷ್ಟನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ನಾನು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. 2 ಅಥವಾ 2.5 ಸ್ಪೂನಷ್ಟು ಸಾಂಬಾರು ಪುಡಿನ ನಿಮ್ಮ ಮನೇಲಿ ಹೇಗೆ ಸೇರಿಸ್ಕೊತಿರೋ ಸಾಂಬಾರಿಗೆ ಆ ಥರ ನಿಮ್ಮ ರುಚಿಗೆ ತಕ್ಕಷ್ಟು ಖಾರ, ಕೆಲವ್ರ ಮನೇಲಿ ಖಾರ ಇರುತ್ತೆ, ಕೆಲವ್ರ ಮನೇಲಿ ಖಾರ ಕಡಿಮೆ ಇರುತ್ತೆ. ನೀವು ರೆಗ್ಯುಲರಾಗಿ ಎಷ್ಟು ಸಾಂಬಾರು ಪೌಡರ್ನ ಸೇರಿಸ್ಕೊತೀರೋ ಅಷ್ಟು ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಇದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ. ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಚೆನ್ನಾಗಿ ಕುದಿ ಬಂದು ಬೇಯೋ ಅಷ್ಟರಲ್ಲಿ ನಾವಿಲ್ಲಿ ಅವರೆಕಾಳನ್ನ ನೀಟಾಗಿ ತೊಳೆದು ಹುರ್ಕೊತಾ ಇದ್ದೀನಿ. ಇದನ್ನು ಉರಿಬೇಕಾದ್ರೆ ಇನ್ನೊಂದು ಏನಂತಂದರೆ ಕೆಲವರು ಹುರಿದ್ಬಿಟ್ಟು ತೊಳಿತಾರೆ. ನಾನಿಲ್ಲಿ ತೊಳೆದ್ಬಿಟ್ಟು ಉರಿತೀನಿ. ಯಾಕಂದರೆ ಅದರಲ್ಲಿ ಏನೋ ಪೆಸ್ಟಿಸೈಡ್ಸ್ ಎಲ್ಲ ಹಾಕಿರ್ತಾರೆ, ಪ್ರಿಸರ್ವೇಟಿವ್ ಎಲ್ಲ ಹಾಕಿರ್ತಾರೆ. ಅದನ್ನೆಲ್ಲ ಹುರಿದಾಗ ಅದು ಒಳಗಡೆ ಹೋಗೋ ಚಾನ್ಸಸ್ ಅಬ್ಸರ್ವ್ ಆಗುತ್ತೆ ಅಂತ ಹೇಳಿ ತೊಳೆದ ತಕ್ಷಣ ಉರಿಬೇಕಾಗತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ಉಂತೋದ್ರೂ ಕೂಡ ಸಿಪ್ಪೆ ಎಲ್ಲ ಬಿಚ್ಚೋಗ್ಬಿಡುತ್ತೆ, ಉರಿಯೋದಕ್ಕೆ ಆಗೋದಿಲ್ಲ. ನೀವು ತೊಳೆದಿದ್ದ ತಕ್ಷಣವೇ ನೀರು ಬಗ್ಸಿ ತಕ್ಷಣ ನೀವು ಸ್ಟವ್ ಮೇಲೆ ಇಟ್ಕೋಬೇಕಾಗತ್ತೆ. ಆವಾಗ ಚೆನ್ನಾಗಿ ಉರಿಬೋದು. ಇಲ್ಲಾಂದರೆ ಸಿಪ್ಪೆ ಎಲ್ಲ ಸ್ವಲ್ಪ ನೆಂದ್ಬಿಟ್ರೆ ಸಾಕು, ಅದನ್ನು ಉರಿಯೋದಕ್ಕೆ ಆಗೋದಿಲ್ಲ. ಇದು ನೋಡಿ, ಇವಾಗ ಹುರ್ಕೊಂಡಿದ್ದೀನಿ. ಅದು ಸ್ವಲ್ಪ ಮೇಲೆ ಕಪ್ಪಗಾದರೆ ಸಾಕು. ಮತ್ತು ಅದ್ರ ಮೇಲ್ಗಡೆ ಓಪನ್ ಆಗುತ್ತೆ. ಅದು ಓಪನ್ ಆದಾಗ ಅವರೆಕಾಳು ಚೆನ್ನಾಗಿ ಹುರಿದು ರೆಡಿಯಾಗಿದೆ ಅಂತ ಹೇಳಿ ಅರ್ಥ. ಇವಾಗ ಅದನ್ನು ಹುರಿದಿರುವಂಥ ಅವರೆಕಾಳನ್ನ ಇಲ್ಲಿ ಬೇಯ್ತಾ ಇರುವಂಥ ಬೆಂಡೆಕಾಯಿ ಸಾಂಬಾರಿಗೆ ನಾವು ಸೇರಿಸ್ಕೊಬೇಕಾಗತ್ತೆ. ನೋಡಿ, ಇವಾಗ ಸ್ವಲ್ಪನೂ ಕೂಡ ಲೋಳೆ ಇಲ್ಲ, ಎಲ್ಲ ಸಂಪೂರ್ಣವಾಗಿ ಲೋಳೆ ಎಲ್ಲ ಹೋಗಿದೆ.
ಇವಾಗ ಇದಕ್ಕೆ ನಾನು ಒಂದು 2-3 ಸ್ಪೂನಷ್ಟು ಕಾಯಿ ತುರಿನ ತೊಗೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಹಾಗೆ ಕಿವುಚಿ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹಾಲು ಬಿಡುತ್ತೆ, ನಾವು ಕಿವುಚಿದಾಗ ಅದು ಹಾಲು ಬಿಡುತ್ತೆ, ಆವಾಗ ಸಾಂಬಾರ್ಗೊಂದು ಒಳ್ಳೆ ಟೇಸ್ಟ್ ಸಿಗುತ್ತೆ. ನಾವು ಹಾಗೆ ಕಾಯಿ ತುರಿ ಹಾಕೊಳ್ಳೋದ್ಕಿಂತ ಸ್ವಲ್ಪ ಅದನ್ನು ಕಿವುಚಿ ಹಾಕೊಳ್ಳೋದ್ರಿಂದ ಸಾಂಬಾರ್ಗೊಂದು ಒಳ್ಳೆ ಟೇಸ್ಟ್ ಸಿಗುತ್ತೆ. ಹಾಗಾಗಿ ನಾನಿಲ್ಲಿ ಕಿವುಚಿ ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತಿದೆ ನನಗೆ, ಹಾಗಾಗಿ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅವರೆಕಾಳು ಹಾಕಿರೋದ್ರಿಂದ ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಗಟ್ಟಿ ಆಗುತ್ತೆ ಸಾಂಬಾರು. ಹಾಗಾಗಿ ಸ್ವಲ್ಪ ತೆಳ್ಳಗಿರೋ ಹಂಗೆ ನಾನು ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಯೋಷ್ಟರಲ್ಲಿ ಗಟ್ಟಿಯಾಗಿಬಿಡುತ್ತೆ. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ, ನಾವು ಈಗಾಗಲೇ ಟೊಮೊಟೊ ಬೇಯೋದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕಿದ್ವಿ, ಅದನ್ನು ನೋಡಿಕೊಂಡು ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು 2-3 ನಿಮಿಷಗಳ ಕಾಲ ಕುದಿಸಿದ್ರೆ ಮುಗಿಯುತ್ತೆ. ಸೂಪರಾಗಿರುವಂತಹ ಬೆಂಡೆಕಾಯಿ ಸಾಂಬಾರು ಕ್ವಿಕ್ಕಾಗಿ ಮಾಡ್ಬೋದು. ನೀವು ಮುದ್ದೆ ಮಾಡೋ ಅಷ್ಟರಲ್ಲಿ, ಮುದ್ದೆ ರೈಸ್ ಮಾಡೋ ಅಷ್ಟರಲ್ಲಿ ಈ ಸಾಂಬಾರು ಕೂಡ ರೆಡಿ ಆಗುತ್ತೆ. ಬಿಸಿ ಬಿಸಿಯಾಗಿ ಮುದ್ದೆಗೆ ಅಥವಾ ಇದನ್ನು ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ನೀವು ಚಪಾತಿಗೂ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಮುದ್ದೆಗೆ ಅಂತ ಹೇಳಿ. ಅವರೆಕಾಳು ಇರೋದ್ರಿಂದ ಸ್ವಲ್ಪ ಸಾಂಬಾರು ಕೂಡ ಗಟ್ಟಿ ಆಗುತ್ತೆ, ಇಷ್ಟು ತೆಳ್ಳಗಿರೋದಿಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ ಅವರೆಕಾಳು ಹಾಕಿರೋದ್ರಿಂದ. ನೋಡಿ ಇವಾಗ ಸಾಂಬಾರು ಸೂಪರಾಗಿ ರೆಡಿಯಾಗಿದೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಸರ್ವ್ ಮಾಡೋಣ. ನಾನು ಈ ಬೆಂಡೆಕಾಯಿ ಸಾಂಬಾರಿಗೆ ಅವರೆಕಾಳು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದಲ್ಲಿ ಕೆಲವರು ಏನು ಹೇಳ್ತಾರೆ, ಕಡಲೆಕಾಳನ್ನ ಹಾಕ್ಕೊತಾರೆ. ಮತ್ತು ಕಾಳುಗಳು ಆಪ್ಷನಲ್ಲು, ಬೇಕೇ ಬೇಕು ಕಾಳು ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ ಕಾಳು ಹಾಕಿದ್ರೆ. ನಮ್ಮ ನಾಗೇಶ್ಗಂತೂ ತುಂಬ ಇಷ್ಟ, ಅವ್ರಿಗೆ ಕಾಳು ಹಾಕಲಿಲ್ಲ ಅಂದರೆ ಬೆಂಡೆಕಾಯಿ ಸಾಂಬಾರು ಇಷ್ಟನೇ ಪಡೋದಿಲ್ಲ. ಹಾಗಾಗಿ ಅವರೆಕಾಳನ್ನ ನಾನು ಕಂಪಲ್ಸರಿಯಾಗಿ ಹಾಕ್ತೀನಿ. ನಿಮಗೆ ಕಾಳಿನ ಅವಶ್ಯಕತೆ ಏನು ಬೇಡ ಅಂತಂದರೆ ನೀವು ಕಾಳನ್ನ ಆಪ್ಷನಲ್ಲಾಗಿ ಇಟ್ಕೋಬೋದು, ಬೇಕು ಅಂದರೆ ಹಾಕ್ಕೋಬೋದು ಬೆಂಡೆಕಾಯಿ ಸಾಂಬಾರಿಗೆ. ಇಲ್ಲಾಂದರೆ ಕಾಳು ಹಾಕೋ ಏನು ಅವಶ್ಯಕತೆ ಏನು ಬರೋದಿಲ್ಲ. ನೋಡಿ ಬೆಂಡೆಕಾಯಿ ಸಾಂಬಾರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದೇ ರೀತಿ ನಾನು ಬೆಂಡೆಕಾಯಿ ಇನ್ನೊಂದು ರೆಸಿಪಿನೂ ಕೂಡ ಮಾಡಿದ್ದೆ. ಇಲ್ಲಿ ಬೆಂಡೆಕಾಯಿನ ನಾನು ಸೀಳಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಮಧ್ಯದಲ್ಲಿ ಸೀಳಿ ಸಣ್ಣದಾಗಿ ಹಚ್ಕೊಂಡಿರುವಂಥದ್ದು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಸ್ವಲ್ಪ ಎಣ್ಣೆ, ಅದು ಎಣ್ಣೆ ಚೆನ್ನಾಗಿ ಕಾದಿದ ನಂತರ ಸ್ವಲ್ಪ ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಅನ್ನಬೇಕು. ಚಿಟಪಟ ಅಂದಿದ ನಂತರ ಸಣ್ಣದಾಗಿ ಹಚ್ಕೊಂಡಿರುವಂತಹ ಈರುಳ್ಳಿ, 2-3 ಈರುಳ್ಳಿನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದನ್ನು ನಾನಿವಾಗ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಬೇಕು. ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೂ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ ಎಣ್ಣೆಲಿ. ಎಣ್ಣೆ ಈರುಳ್ಳಿಲಿ ಚೆನ್ನಾಗಿ ಫ್ರೈ ಆದಷ್ಟು ಈ ಪಲ್ಯಕ್ಕೊಂದು ಒಳ್ಳೆ ಟೇಸ್ಟ್ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಳಿ ಈರುಳ್ಳಿನ. ನಾವು ಎಣ್ಣೆ, ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿನ ಹಾಕೋಬೇಕಾಗುತ್ತೆ ಈ ಪಲ್ಯಕ್ಕೆ, ತುಂಬ ಚೆನ್ನಾಗಿರುತ್ತೆ. ಈ ಟೇಸ್ಟಿಯಾಗಿರುತ್ತೆ, ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು. ಹುಣಸೆ ರಸ ಯೂಸ್ ಮಾಡಿದೆ ಮತ್ತು ಏನು ರುಬ್ಕೊಳ್ದೇನೆ ಪಲ್ಯನ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು. ನೋಡಿ ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊಂಡಿದ್ದೀನಿ. ಇದಕ್ಕಿಷ್ಟೇ ಮಸಾಲ. ಇದನ್ನು ಎಣ್ಣೆಲಿ ಸ್ವಲ್ಪ ಹುರ್ಕೊಬೇಕು. ಎಣ್ಣೆ ಈರುಳ್ಳಿ ಜೊತೆ ಚೆನ್ನಾಗಿ ಸ್ವಲ್ಪ ಹುರ್ಕೊಂಡಿದ ನಂತರ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ವಲ್ಲ ಈಗಾಗಲೇ ನಾವು ಬೆಂಡೆಕಾಯಿನ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಬೇಕಾಗತ್ತೆ. ಇದನ್ನು ನೀವು ತುಂಬ ದಪ್ಪದಾಗಿ ಹಚ್ಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಬೇಯೋದಕ್ಕೂ ಕೂಡ ಕಷ್ಟ ಆಗುತ್ತೆ. ನಾವು ಇದಕ್ಕೆ ಯಾವುದೇ ನೀರಂಶ ಆಗಲಿ, ಟೊಮೆಟೊ ಆಗಲಿ ಏನು ಯೂಸ್ ಮಾಡದಿರೋದ್ರಿಂದ ದಪ್ಪಕ್ಕೆ ಹಚ್ಕೊಂಡ್ರೆ ಇದು ಪಲ್ಯ ಬೇಯೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಲೋಳೆನೂ ಕೂಡ ಜಾಸ್ತಿ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಈ ಥರ ಸಣ್ಣದಾಗಿ ಹಚ್ಕೊಂಡ್ರೆ ಬೇಗನೂ ಆಗುತ್ತೆ ಮತ್ತು ಈಸಿಯಾಗಿ ಕ್ವಿಕ್ಕಾಗಿ ಬೇಗ ಮಾಡ್ಕೊಬೋದು. ಹಾಗಾಗಿ ನಾನು ಈ ಥರ ಸಣ್ಣದಾಗಿ ಹಚ್ಕೊಂಡು ಇದನ್ನು ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ಫ್ರೈ ಮಾಡ್ತಿದ್ದಂಗೆ ಇದು ಸ್ವಲ್ಪ ಲೋಳೆ ಬಿಡೋದಕ್ಕೆ ಶುರು ಆಗುತ್ತೆ. ಏನು ಯೋಚನೆ ಮಾಡಬೇಡಿ, ಇದು ಸ್ವಲ್ಪನೂ ಕೂಡ ಲೋಳೆ ಇರೋದಿಲ್ಲ. ನಾವು ತಿನ್ನಬೇಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಚಪಾತಿಗೆ, ರೊಟ್ಟಿಗಂತೂ ಮಾಡಿಸಿದ್ದು ಅಂತಲೇ ಹೇಳ್ಬೋದು ಈ ಪಲ್ಯ. ಮಕ್ಕಳಿಗೆ ಮತ್ತು ಮೂಳೆಗಳ ಶಕ್ತಿಗೂ ಕೂಡ ಇದು ತುಂಬ ಒಳ್ಳೆಯದು. ಈ ಲೋಳೆ ಅಂಶ ಈ ಮೂಳೆ ಕೀಲ್ಗಳ ಮಧ್ಯದಲ್ಲಿರುವಂತಹ ಏನು ಹೇಳ್ತಾರೆ, ಆ ಒಂದು ಕೀಲ್ಗಳ ಮಧ್ಯೆ ಇರುವಂತಹ ಒಂದು ಜೆಲ್ಲಿ ಥರ ಇರುತ್ತಲ್ಲ, ಆ ಥರದಕ್ಕೆಲ್ಲ ಈ ಬೆಂಡೆಕಾಯಿ ತುಂಬ ಹೆಲ್ಪ್ ಆಗುತ್ತೆ. ಮಕ್ಕಳಿಗೆ ಬುದ್ಧಿಶಕ್ತಿಗೂ ಕೂಡ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರುವಂಥ ಎಲ್ಲ ವಯಸ್ಸಿನವ್ರಿಗೂ ಕೂಡ ಈ ಬೆಂಡೆಕಾಯಿ ತುಂಬ ಒಳ್ಳೆಯದು. ಮಕ್ಕಳಿಗೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕೊಡಿ, ಇದನ್ನು ಅವರ ಬುದ್ಧಿಶಕ್ತಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಲೋಳೆ ಜಾಸ್ತಿ ಆಗುತ್ತೆ, ಚಿಂತೆ ಬೇಡ. ಅದು ಲೋಳೆ ತಾನೇ ಕಡಿಮೆ ಆಗಿಬಿಡುತ್ತೆ, ಸ್ವಲ್ಪನೂ ಕೂಡ ಲೋಳೆ ಇರೋದಿಲ್ಲ. ನೋಡಿ ಇವಾಗ ಇದನ್ನು ಹುರ್ಕೊಬೇಕು ಚೆನ್ನಾಗಿ.
ಹುರ್ಕೊಂಡಿದ ನಂತರ ಇದನ್ನು 2-3 ನಿಮಿಷಗಳ ಕಾಲ ಉಪ್ಪೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗೋ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಸಿಮ್ಮಲ್ಲಿ ಆದಷ್ಟು ಸಿಮ್ಮಲ್ಲಿ ಇಡಿ, ಯಾಕಂದರೆ ಇದ್ರ ಲೋಳೆ ಅಂಶ ಎಲ್ಲ ಬಾಣಲಿಗೆ ಕಚ್ಕೊಂಡು ಸ್ವಲ್ಪ ಕಪ್ಪಗಾಗತ್ತೆ. ಅದು ಕೂಡ ಏನು ಬೇಗನೆ ಹೊರಟೋಗ್ಬಿಡುತ್ತೆ, ನೀರಲ್ಲಿ 1-2 ನಿಮಿಷ ಇಟ್ಟರೆ ಸಾಕು. ನಂತರ ಇದಕ್ಕೆ 2-3 ಸ್ಪೂನಷ್ಟು ಕಾಯಿ ತುರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಕಾಯಿ ತುರಿನೇ ಲೋಳೆ ಅಂಶ ಎಲ್ಲ ತೆಗೆಯುತ್ತೆ. ಇದನ್ನು ಮಿಕ್ಸ್ ಮಾಡಿ ಇದನ್ನು 2-3 ನಿಮಿಷಗಳ ಕಾಲ ಸ್ವಲ್ಪ ಹುರ್ಕೊಂಬಿಡಿ. ಇದೇ ರೀತಿ ಹುರ್ಕೊಂಡ್ರೆ ಮುಗೀತು. ಸೂಪರಾಗಿರುವಂತಹ ಪಲ್ಯ ಸಖತ್ತಾಗಿ ರೆಡಿ ಆಗುತ್ತೆ. ಚಪಾತಿಗೆ ಒಂದ್ಸಲ ನೀವು ಮಾಡ್ಕೊಂಡು ತಿನ್ನಿ. ಇದನ್ನು ಪ್ರತಿ ಸಲಿನೂ ಚಪಾತಿಗೆ ಇದನ್ನೇ ಕೇಳ್ತೀರಾ. ಶುಗರ್ ಪೇಷಂಟ್ಗಳಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಬೆಂಡೆಕಾಯಿ ತುಂಬ ಒಳ್ಳೆ ತರಕಾರಿ ಅಂತಲೇ ಹೇಳ್ಬೋದು. ದಯವಿಟ್ಟು ವಾರಕ್ಕೊಂದ್ಸಲ ಈ ಥರ ಪಲ್ಯನ ಮಾಡ್ಕೊಂಡು ತಿನ್ನಿ. ಎಲ್ಲರಿಗೂ ಹೆಲ್ತ್ಗೂ ಕೂಡ ಬೆನಿಫಿಟ್ ಆಗುತ್ತೆ. ಮತ್ತು ಶುಗರ್ ಪೇಷಂಟ್ಗಳು ಈ ಬೆಂಡೆಕಾಯಿನ ರಾತ್ರಿ ಹೊತ್ತು ನೀರಲ್ಲಿ ಕಟ್ ಮಾಡಿ ಇದ್ರ ಸ್ಲೈಸಸ್ಗಳನ್ನ ನೀರಲ್ಲಿಟ್ಟು ಬೆಳಗ್ಗೆ ಹೊತ್ತು ನೀರು ಕುಡಿದ್ರೂ ಕೂಡ ಶುಗರು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶುಗರ್ ಪೇಷಂಟ್ ಅಥವಾ ಡಯಾಬಿಟಿಕ್ ಪೇಷಂಟ್ ಅವರು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೆಂಡೆಕಾಯಿನ ಯೂಸ್ ಮಾಡಿ. ನೋಡಿ, ಇವಾಗ ಪಲ್ಯ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ಗಾರ್ನಿಷಿಂಗ್ ಅಂತೇಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷಿಂಗ್ ಮಾಡಿದ್ರೆ ಮುಗೀತು. ಸೂಪರಾಗಿರುವಂತಹ ಬೆಂಡೆಕಾಯಿ ಪಲ್ಯ ರೆಡಿಯಾಗುತ್ತೆ. ನಾನು ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡಿದೆ. ಎಲ್ಲರಿಗೂ ತುಂಬ ಇಷ್ಟ ಆಯಿತು. ನಾನು ಬೆಂಡೆಕಾಯಿ ಪಲ್ಯ ಯೂಶ್ವಲಾಗಿ ಇದೇ ರೀತಿ ಮಾಡೋದು. ಎಲ್ರಿಗೂ ಕೂಡ ಈ ಪಲ್ಯ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಬೆಂಡೆಕಾಯಿ ಪಲ್ಯ. ನೀವೊಂದ್ಸಲ ಖಂಡಿತವಾಗಿ ನಿಮ್ಮ ಮನೇಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ರೆಸಿಪಿ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವೆರಡು ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ಜನಕ್ಕೆ ನನ್ನ ವೀಡಿಯೋನ ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸಲ್ಲಿ ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಅದೊಂದು ಕೆಲಸನೇ ಇಲ್ಲ, ಕಮೆಂಟ್ ಓದೋ ಕೆಲಸನೇ ಇಲ್ಲ. ಯಾಕಂದರೆ ಯಾರು ನನಗೆ ಕಮೆಂಟೇ ಮಾಡೋದಿಲ್ಲ. ನೀವು ಸುಮ್ಮನೆ ನೋಡ್ತೀರಾ, ಸುಮ್ಮನಾಗ್ಬಿಡ್ತೀರಾ. ಏನೋ ಒಂದು ಲೈಕ್, ಯಾರೋ ಕೆಲವರು ಲೈಕ್ ಕೊಡ್ತೀರಾ, ಸುಮ್ಮನಾಗ್ಬಿಡ್ತೀರಾ. ದಯವಿಟ್ಟು ಎಲ್ಲರೂ ಇಷ್ಟ ಆಗಿದೆ ಅಥವಾ ಏನು ಮಿಸ್ಟೇಕ್ ಆಗಿದೆ ಆ ಥರದ್ದನ್ನೆಲ್ಲ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಾಳಿನ ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತು ನಾನು ಹೋಗಿ ಬರಲಾ. ಬಾಯ್.